नहीं नहीं बिग ब्रेकिंग न्यूज नी मोदल सुद्दिया मुदे इतना हमें विधानसभा कांग्रेस अभूतपूर्व साधु लोकसभा इलेक्षन अस्े स्थानवानी प्लान यहा रीत प्लान बिकॉज इले विधानसभा इलेक्षन 135 स्थानवान लोकसभा हद्कू स्थानवान बारी अंतु अवंताचारव कांग्रेस हाथ विधानसभा मेले लोकसभा मेले कण्डन इटिवंतु दलित मत क्रोड़ीकरण के सिद्रामय्यनवरु मुंदागिदारे लोकसभेगू डीएसएस बेंबल पड़ियुवंत रणतंत्रवन्न माड्तिदारे डीएसएस अंद्रे दलित संघर्ष समिति अवरु कांग्रेस के बेंबलवन्न कोट्टिद्रु अंत अवरु अन्कोंडु सो हीगागिने हेच्चिन स्थान बंदिदे अन्नुवंत लेक्काचारदल्लि सिद्रामय्यनवरु इद्दारे विधानसभेयल्लि कांग्रेस बेंबलिसिद्रु डीएसएस नवरु इंदु दलित संघर्ष समिति नायकरिगे ಸನ್ಮಾನವನ್ನ ಮಾಡುತ್ತಾ ಇದ್ದಾರೆ ಸಿದ್ದರಾಮಯ್ಯನವರು ಬೆಂಬಲಿಸಿದ್ದಕ್ಕೆ ಕೃತಜ್ಞತೆಯನ್ನ ಸಲ್ಲಿಸಲಿರುವಂತದ್ದು ಡಿಎಸ್ಎಸ್ ಸಾಮಾನ್ಯವಾಗಿ ಬಿಎಸ್ಪಿ ಬೆನ್ನಿಗೆ ನಿಲ್ತಾ ಇತ್ತು ಹಿಂದಿನ ಚುನಾವಣೆಗಳಲ್ಲಿ ಆದರೆ ಈ ಬಾರಿ ನಮಗೆ ನಮ್ಮ ಪರವಾಗಿ ನಿಂತುಕೊಂಡಿದ್ದಾರೆ ಸೋ ಹೀಗಾಗಿದೆ ನಾವು ಹೆಚ್ಚಿನ ಸ್ಥಾನವನ್ನ ಗೆಲ್ಲಕ್ಕೆ ಆಗಿದೆ ಅನ್ನುವಂತದ್ದನ್ನ ಕಾಂಗ್ರೆಸ್ ಅನ್ಕೊಳ್ತಾ ಇದೆ ಸಿದ್ದರಾಮಯ್ಯನವರು ಅನ್ಕೊಂಡಿದ್ದಾರೆ ಈ ಬಾರಿ ಕಾಂಗ್ರೆಸ್ ಬೆನ್ನಿಗೆ ನಿಂತಿತ್ತು ಡಿಎಸ್ಎಸ್ ಸೋ ಹೀಗಾಗಿನ ಹೆಚ್ಚಿನ ಸ್ಥಾನವನ್ನ ನಾವು ಗೆದ್ವಿ ಲೋಕಸಭೆಗೂ ಕೂಡ ಡಿಎಸ್ಎಸ್ ನ ಬೆಂಬಲವನ್ನ ಪಡೆಯಲಿಕ್ಕೆ ಸಿಎಂ ರಣತಂತ್ರವನ್ನ ಮಾಡ್ತಾ ಇದ್ದಾರೆ ಅವರ ಬೆಂಬಲವನ್ನ ಪಡೆದುಕೊಂಡ್ರೆ ಇನ್ನು ಹೆಚ್ಚಿನ ಸ್ಥಾನವನ್ನ ಗೆಲ್ಲಬಹುದು ಅನ್ನುವಂತ ನಿರೀಕ್ಷೆಯಲ್ಲಿ ಕಾಂಗ್ರೆಸ್ ಇರುವಂತದ್ದು ಸೋ ಹೀಗಾಗಿ ಅವರಿಗೆ ಸನ್ಮಾನವನ್ನ ಕೂಡ ಮಾಡ್ತಾ ಇದ್ದಾರೆ ಇದರ ಜೊತೆ ಜೊತೆಗೆ ಏನಪ್ಪಾ ಅಂದ್ರೆ ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಬೆಂಬಲಿಸಿದಂತ ಡಿಎಸ್ಎಸ್ ನವರು ಕಾಂಗ್ರೆಸ್ ಗೆಲುವಿನಲ್ಲಿ ಡಿಎಸ್ಎಸ್ ಪ್ರಮುಖ ಪಾತ್ರವನ್ನ ವಹಿಸಿತ್ತು ಅಂತ ಲೆಕ್ಕಾಚಾರದ ಮಾತುಗಳು ಇರುವಂತದ್ದು ಸೋ ಹೀಗಾಗಿ ಅವರು ಕೇಳ್ಕೊಂಡಿದ್ದಂತ ಅಂದ್ರೆ ಎಲೆಕ್ಷನ್ ಗೆ ಮುಂಚೆ ಕೆಲವೊಂದು ಬೇಡಿಕೆಗಳನ್ನು ಇಟ್ಟಿದ್ರು ಅದನ್ನ ಈಡೇರಿಸುವಂತ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಮುಂದಾಗ್ತಾ ಇದ್ದಾರೆ ಅಂತ ಹೇಳಲಾಗ್ತಿದೆ ದಲಿತ ಸಂಘರ್ಷ ಸಮಿತಿ ನಾಯಕರಿಗೆ ಇವತ್ತು ಸನ್ಮಾನವನ್ನ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯನವರು ಸಪೋರ್ಟ್ ಮಾಡಿದಂತ ನಿಟ್ಟಿನಲ್ಲಿ ಧನ್ಯವಾದವನ್ನ ಹೇಳ್ತಾ ಇರುವಂತದ್ದು ಸನ್ಮಾನ ಮಾಡುವ ಮುಖಾಂತರ ದಲಿತ ಸಂಘರ್ಷ ಸಮಿತಿ ಶರತ್ತನ್ನ ಈಡೇರಿಸುವಂತ ಅಭಯವನ್ನ ಕೂಡ ನೀಡಿದ್ರು ಆ ಸಂದರ್ಭದಲ್ಲಿ ಸೋ ಅದನ್ನ ಈಡೇರಿಸುವಂತ ಈಗ ಅನಿವಾರ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು ದಲಿತ ಸಮುದಾಯದ ಮತ ಕ್ರೋಡೀಕರಣಕ್ಕೆ ಪ್ಲಾನ್ ಅನ್ನು ಮಾಡಲಾಗುತ್ತದೆ ಈ ಒಂದು ದೊಡ್ಡ ಸಂಘಟನೆ ಡಿಎಸ್ಎಸ್ ಅಂದ್ರೆ ಸೋ ಹೀಗಾಗಿ ಅವರಿಗೆ ಸನ್ಮಾನ ಮಾಡಿ ಅವರ ಸಪೋರ್ಟ್ ಅನ್ನು ಪಡೆದುಕೊಂಡ್ರೆ ರಾಜ್ಯದಾದ್ಯಂತನೂ ಕೂಡ ನಮಗೆ ದಲಿತ ಮತಗಳು ಮತ್ತಷ್ಟು ಬೀಳ್ತವೆ ಲೋಕಸಭೆ ಎಲೆಕ್ಷನ್ ಗೆ ಇನ್ನಷ್ಟು ಹೆಲ್ಪ್ ಆಗುತ್ತೆ ಅನ್ನುವಂತ ಲೆಕ್ಕಾಚಾರದಲ್ಲಿದ್ದಾರೆ ಲೋಕಸಭೆ ಎಲೆಕ್ಷನ್ ಗೆ ಹೆಲ್ಪ್ ಆದ್ರೆ ಹೆಚ್ಚಿನ ಸ್ಥಾನವನ್ನ ಗೆಲ್ಲಬಹುದು ಅನ್ನುವಂತ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಇರುವಂತದ್ದು ಈ ಸಂವಿಧಾನ ಮೌಲ್ಯಗಳನ್ನು ಎತ್ತಿ ಹಿಡಿಬೇಕು ಅಂತ ಅಂದ್ರೆ ಷರತ್ತುಗಳನ್ನು ಏನೇನೆಲ್ಲ ಹಾಕಿದ್ರು ಡಿಎಸ್ಎಸ್ ನವರು ಅಂತ ನಾನು ನೋಡಿದಾದ್ರೆ ಸಂವಿಧಾನ ಮೌಲ್ಯಗಳನ್ನು ಎತ್ತಿಡಬೇಕು ಅಂತ ಒಂದು ಮೇನ್ ಆಗಿ ಹೇಳಿದ್ರಂತೆ ಬಿಕಾಸ್ ಈ ಹಿಂದಿನ ಸರ್ಕಾರ ಅದನ್ನ ಅಂದ್ರೆ ಸರಿಯಾಗಿ ಮಾಡ್ತಾ ಇರಲಿಲ್ಲ ಬ್ಯಾಲೆನ್ಸ್ ಆಗ್ತಾ ಇರಲಿಲ್ಲ ನಮ್ಮ ವಿರೋಧಕ್ಕೆ ಕಾರಣವಾಗಿತ್ತು ಅಂತ ಹೇಳ್ತಾ ಇದ್ರಂತೆ ಸೊ ಕಾಂಗ್ರೆಸ್ಗೆ ಅದೊಂದು ಕಂಡೀಷನ್ ಅನ್ನು ಹಾಕಿದ್ದಾರೆ ಮತಾಂತರ ನಿಷೇಧ ಕಾಯ್ದೆಯನ್ನ ರದ್ದು ಮಾಡಬೇಕು ಅಂತ ಕೂಡ ಕೇಳಿದ್ರಂತೆ ಬಿಜೆಪಿ ಗೌರ್ಮೆಂಟ್ ಬಂದಂತ ಸಂದರ್ಭದಲ್ಲಿ ಮತಾಂತರ ನಿಷೇಧ ಕಾಯ್ದೆ ಆಗಿರ್ಬೋದು ಗೋಹತ್ಯೆ ನಿಷೇಧ ಕಾಯ್ದೆ ಆಗಿರ್ಬೋದು ಇದೆರಡನ್ನೂ ಕೂಡ ತಂದಿದ್ರು ಸೊ ಈ ಎರಡೂ ಕಾಯ್ದೆಗಳನ್ನ ವಿಧೇಯಕಗಳನ್ನ ವಾಪಸ್ ಪಡಿಬೇಕು ಅನ್ನುವಂತ ನಿಟ್ಟಿನಲ್ಲಿ ಡಿಎಸ್ಎಸ್ ಕಂಡೀಷನ್ಸ್ ಅನ್ನ ಹಾಕಿತ್ತಂತೆ ಸೊ ಅದನ್ನ ಈಡೇರಿಸುವಂತ ನಿಟ್ಟಿನಲ್ಲೂ ಕೂಡ ಕಾಂಗ್ರೆಸ್ ಚಿಂತನೆಯನ್ನ ಮಾಡ್ತಾ ಇದೆ ಅನ್ನುವಂಥದ್ದು ಬಗ್ಗೆ ನಮಗೆ ಮಾಹಿತಿ ಇದೆ ರೈತ ವಿರೋಧಿ ಜನವಿರೋಧಿ ಕಾಯ್ದೆ ರದ್ದಾಗಬೇಕು ಅಂತ ಕೂಡ ಕೇಳಿದಾರಂತೆ ಸೊ ಅದನ್ನ ಯಾವ ರೀತಿಯಾಗಿ ಬ್ಯಾಲೆನ್ಸ್ ಮಾಡ್ತಾರೆ ನೋಡಬೇಕು ಬಿಕಾಸ್ ಕಾಯ್ದೆಗಳೆಲ್ಲವನ್ನೂ ಕೂಡ ಯಾವುದಾದ್ರೂ ರದ್ದು ಮಾಡಬೇಕು ಅಂದ್ರೆ ಅದು ವಿಧಾನಸಭೆಯಲ್ಲಿ ಚರ್ಚೆಗೆ ಬರಬೇಕಾಗುತ್ತೆ ಅಲ್ಲಿ ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ನಂತರ ರದ್ದಾಗೋದೇ ಆಗ್ಲಿ ಅಥವಾ ಅದನ್ನ ಅಂಗೀಕಾರ ಮಾಡುವಂತದ್ದೇ ಆಗ್ಲಿ ಅಲ್ಲಿ ಚರ್ಚೆ ಆದಂತ ಟೈಮ್ನಲ್ಲೇ ಸಾಧ್ಯ ಸೊ ನೋಡಬೇಕು ಏನ್ ಮಾಡುತ್ತೆ ಕಾಂಗ್ರೆಸ್ ಈ ವಿಚಾರದಲ್ಲಿ ಅಂತ ಕಾಂಗ್ರೆಸ್ಗೆ ಷರತ್ತನ್ನ ವಿಧಿಸಿತ್ತು ಈ ಷರತ್ತುಗಳನ್ನ ಎಷ್ಟು ಮಟ್ಟಿಗೆ ಈಗ ಕಾಂಗ್ರೆಸ್ನವರು ಅಂದ್ರೆ ಅವ್ರು ಕೇಳ್ಕೊಂಡಿದ್ದಂತ ಬೇಡಿಕೆಗಳನ್ನ ಅನುಷ್ಠಾನಕ್ಕೆ ತರ್ತಾರೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕು ಅದರಲ್ಲಿ ಮೇಯ್ನ್ ಆಗಿ ಗೋಹತ್ಯೆ ಮತಾಂತರ ನಿಷೇಧ ಕಾಯ್ದೆ ಇರುವಂಥದ್ದು ಕಾದ್ ನೋಡ್ಬೇಕು ಸಿದ್ದರಾಮಯ್ಯನವರು ಏನ್ ಮಾಡ್ತಾರೆ ಅಂತ ಆಕ್ಚುಲಿ ಅವ್ರು ಎಲೆಕ್ಷನ್ ಮುಂಚೆನೆ ಹೇಳ್ತಾ ಇದ್ರು ಡಿಎಸ್ಎಸ್ ಸಪೋರ್ಟ್ ಸಿಗುತ್ತೋ ಬಿಡುತ್ತೋ ಆದ್ರೆ ಅದಕ್ಕೂ ಮುಂಚೆನೆ ಹೇಳ್ತಾ ಇದ್ರು ಮತಾಂತರ ನಿಷೇಧ ಕಾಯ್ದೆಯನ್ನ ನಾವು ಬಂದಂತ ಸಂದರ್ಭದಲ್ಲಿ ಪರಿಷ್ಕರಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು ಗೋಹತ್ಯೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಷ್ಟೇ ಪಠ್ಯ ಪರಿಷ್ಕರಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆನೂ ಕೂಡ ಅಷ್ಟೇ ಇದೆಲ್ಲದ್ರ ಬಗ್ಗೆನೂ ಕೂಡ ಇನ್ನಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತ ಚಿದಾನ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಚಿದಾನ್ ಪಟೇಲ್ ಸರ್ಕಾರಕ್ಕೆ ನಾನಾ ರೀತಿಯಾದಂತ ಸವಾಲುಗಳು ಇರುವಂತದ್ದು ಅದರ ಮಧ್ಯೆ ಡಿಎಸ್ಎಸ್ ನವರು ಕೂಡ ಸಾಕಷ್ಟು ಬೇಡಿಕೆಗಳನ್ನ ಇಟ್ಟಿದ್ದಾರೆ ಅವ್ರು ಸಪೋರ್ಟ್ ಮಾಡಿದಂತ ಹಿನ್ನೆಲೆಯಲ್ಲಿ ಹೆಚ್ಚಿನ ಸ್ಥಾನ ಬಂತು ಅನ್ನುವಂತ ಒಂದು ನಂಬಿಕೆಯಲ್ಲಿ ಕಾಂಗ್ರೆಸ್ ಇರುವಂತದ್ದು ಯಾವ ರೀತಿಯಾಗಿ ಧನ್ಯವಾದವನ್ನ ಸಲ್ಲಿಸಲಾಗ್ತಾ ಇದೆ ಮತ್ತೆ ಲೋಕಸಭೆಗೆ ಯಾವ ರೀತಿಯಾಗಿ ಇವರ
ಸಪೋರ್ಟ್ ಅನ್ನು ಪಡೆದುಕೊಳ್ಳಾಗ್ತಾ ಇದೆ ಅಂತ ಪ್ರತಿ ವಿಧಾನಸಭೆ ಚುನಾವಣೆಯಲ್ಲಿ ಚುನಾವಣೆಗೆ ಮುನ್ನ 6 ತಿಂಗಳು ಮೊದಲು ಎಲ್ಲಾ ಜಿಲ್ಲೆಗಳಲ್ಲಿರತಕ್ಕಂತ ದಲಿತ ಸಂಘರ್ಷ ಸಮಿತಿ ಮತ್ತು ದಲಿತ ಸಂಘಟನೆಗಳ ಸಮನ್ವಯತೆಯನ್ನ ಸಿದ್ದರಾಮಯ್ಯ ಅವರು ಸಚಿವ ಎಸ್ ಸಿ ಮಹದೇವ್ ಮುಖಾಂತರ ಮಾಡಿಸಿದ್ರು ಆಯಾ ಜಿಲ್ಲೆಯಲ್ಲಿರತಕ್ಕಂತ ದಲಿತ ಸಂಘಟನೆ ಮತ್ತು ದಲಿತ ಸಮುದಾಯದ ಪ್ರಮುಖ ಮುಖಂಡರುಗಳ ಜೊತೆ ಸಿದ್ದರಾಮಯ್ಯ ಅವರು ಎಲ್ಲೊಂದು ಕಡೆ ಒಂದಷ್ಟು ಆಪ್ತ ಸಮಾಲೋಚನೆಗಳನ್ನು ಕೂಡ ಮಾಡಿದ್ರು ಮತ್ತು ಕಾಂಗ್ರೆಸ್ಗೆ ಬೆಂಬಲ ನೀಡುವಂತೆ ಮನವಿಯನ್ನು ಮಾಡ್ಕೊಂಡ್ರು ಸಾಮಾನ್ಯವಾಗಿ ದಲಿತ ಸಂಘರ್ಷ ಸಮಿತಿ ಬಿಎಸ್ಪಿ ಪರವಾಗಿ ಒಲವನ್ನು ಇರತಕ್ಕಂತದ್ದು ಮತ್ತು ಬಿಎಸ್ಪಿ ಪರವಾಗಿ ಇರತಕ್ಕಂತದ್ದು ಹಾಗಾಗಿ ಎಲ್ಲೊಂದು ಕಡೆ ಬಿಎಸ್ಪಿ ಬೆಂಬಲಿತ ದಲಿತ ಸಂಘರ್ಷ ಸಮಿತಿ ಈ ಬಾರಿ ಕಾಂಗ್ರೆಸ್ ವಿಧಾನಸಭೆ ಚುನಾವಣೆ ಕಾಂಗ್ರೆಸ್ ಪರವಾಗಿ ಕೆಲಸವನ್ನು ಮಾಡ್ತು ಮತ್ತು ಕಾಂಗ್ರೆಸ್ ಗೆ ಎಲ್ಲೊಂದು ಕಡೆ ಬಹಳಷ್ಟು ಅನುಕೂಲ ಕೂಡ ಆಯಿತು ಅನೇಕ ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಗೆ ದಲಿತ ಮತಗಳನ್ನು ಒಗ್ಗೂಡಿಸಲು ಕೂಡ ಇದು ಅನುಕೂಲ ಆಯಿತು ಹಾಗಾಗಿ ಎಲ್ಲೊಂದು ಕಡೆ ಆ ಸಂದರ್ಭದಲ್ಲೂ ಕೂಡ ಹಲವಾರು ಬೇಡಿಕೆಗಳನ್ನು ಇಟ್ಟಿದ್ರು ಮತಾಂತರ ನಿಷೇಧ ಕಾಯ್ದೆ ಇರಬಹುದು ಗೋಹತ್ಯೆ ನಿಷೇಧ ಕಾಯ್ದೆ ಮತ್ತು ಪ್ರಮುಖವಾಗಿ ಸಂವಿಧಾನದ ಸಂಬಂಧಪಟ್ಟ ಬದ್ಧವಾಗಿ ಎತ್ತಿ ಹಿಡಿಯಬೇಕು ಅಂತ ಹೇಳಿ ಕೂಡ ಹಲವಾರು ಬೇಡಿಕೆಗಳನ್ನು ಇಟ್ಟಿದ್ರು ನಮ್ಮ ಸರ್ಕಾರ ಬಂದು ಇವೆಲ್ಲವನ್ನು ಕೂಡ ನಾವು ಜಾರಿ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ರು ಇದರ ಬೆನ್ನಲ್ಲೇ ಎಲ್ಲೊಂದು ಕಡೆ ಇದೀಗ 2015 ಸಿದ್ದರಾಮಯ್ಯ ಸರ್ಕಾರದ ಜಾತಿ ಗಣತಿಯನ್ನು ಕೂಡ ಎಲ್ಲೊಂದು ಕಡೆ ಜಾರಿ ಮಾಡ್ತೀವಿ ನಾವು ಅದನ್ನು ಸರ್ಕಾರ ಅದನ್ನು ರೆಸ್ಯೂ ಮಾಡ್ತೀವಿ ಅಂತ ಹೇಳಿಕೆ ಕೊಡುವ ಮುಖಾಂತರ ಸಿದ್ದರಾಮಯ್ಯರು ಇಲ್ಲೂ ಕೂಡ ಎಲ್ಲೊಂದು ಕಡೆ ದಲಿತ ಸಮುದಾಯಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಲಾಗ್ತದೆ ಯಾಕಂತ ಹೇಳಿದ್ರೆ ರಾಜ್ಯದಲ್ಲಿ ಈಗಾಗಲೇ ಏನು ಜಾತಿ ಸಮೀಕರಣದ ಲೆಕ್ಕಾಚಾರದ ಹೋದರೆ ಈಗಾಗಲೇ ಜಾತಿ ವರದಿಯಲ್ಲೂ ಕೂಡ ಪ್ರಮುಖವಾಗಿ ದಲಿತ ಸಮುದಾಯ ಈ ರಾಜ್ಯದಲ್ಲಿ ಅತಿ ಹೆಚ್ಚು ಇರತಕ್ಕಂಥದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಇರತಕ್ಕಂಥ ಎಂಬ ಮಾಹಿತಿ ಕೂಡ ಲಭ್ಯವಾಗ್ತಿರುವಂಥದ್ದು ಹಾಗಾಗಿ ಜಾತಿ ಸಮೀಕರಣದ ವಿಚಾರವನ್ನು ಗಮನಿಸಿದರೆ ಎಲ್ಲೊಂದು ಕಡೆ ಜಾತಿ ಗಣತಿಯನ್ನು ಕೂಡ ಜಾರಿಗೆ ಮಾಡಿದ್ರೆ ಕೂಡ ಅದು ದಲಿತ ಸಮುದಾಯಕ್ಕೆ ಹೆಚ್ಚು ಅನುಕೂಲ ಆಗುತ್ತೆ ಎಂಬ ಲೆಕ್ಕಾಚಾರ ಕೂಡ ಇದೀಗ ಕೇಳಿ ಬರ್ತಿರುವಂಥದ್ದು ಈ ಎಲ್ಲದರ ನಡುವೆ ಕೂಡ ಲೋಕಸಭೆ ಚುನಾವಣೆ ಕೆಲವೇ ತಿಂಗಳಲ್ಲಿ ಇರತಕ್ಕಂಥದ್ದು ಹಾಗಾಗಿ ಲೋಕಸಭೆ ಚುನಾವಣೆ ಕೂಡ ಕಾಂಗ್ರೆಸ್ ಪಕ್ಷ ಅಣಿಯಾಗಬೇಕಾಗಿದೆ ಈಗಾಗಲೇ ಕಾಂಗ್ರೆಸ್ನ ಹೈಕಮಾಂಡ್ 20 ಸೀಟುಗಳ ಟಾರ್ಗೆಟನ್ನು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ ನೀಡಿರುವಂಥದ್ದು ಹಾಗಾಗಿ ಟಾರ್ಗೆಟ್ 20 ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿ ಸುಮಾರು 15 ಹೆಚ್ಚು ಸ್ಥಾನಗಳನ್ನ ಲೋಕಸಭಾ ಸ್ಥಾನಗಳು ಗೆಲ್ಲಬೇಕಂತೇಳಿ ಸಿದ್ದರಾಮಯ್ಯರು ಒಂದಷ್ಟು ಪ್ಲಾನ್ ಮಾಡ್ತಿರುವಂಥದ್ದು ಇದರ ಭಾಗವಾಗಿ ಒಬಿಸಿ ಮತಗಳು ದಲಿತ ಮತಗಳನ್ನು ಒಗ್ಗೂಡಿಸುವ ಕಾರಣಕ್ಕಾಗಿ ದಲಿತ ಮತಗಳು ಮತ್ತು ಒಬಿಸಿ ಮತಗಳು ಲೋಕಸಭೆ ಚುನಾವಣೆಯಲ್ಲಿ ನಿರ್ಣಾಯಕ ಆಗಿದ್ದರಿಂದ ಈಗಾಗಲೇ ಜಾತಿ ಗಣತಿ ವರದಿಯನ್ನು ನಾವು ರಿಸೀವ್ ಮಾಡ್ತೀವಿ ಅಂತ ಹೇಳುವ ಮುಖಾಂತರ ನಂತರ ಸಿದ್ದರಾಮಯ್ಯ ಒಂದಷ್ಟು ಒಬಿಸಿ ಮತ್ತು ದಲಿತ ಮತ ಬ್ಯಾಂಕಿಗಾಗಲೇ ಕೈ ಹಾಕಿರುವಂಥದ್ದು ಇದರ ಭಾಗವಾಗಿ ವಿಧಾನಸಭೆ ಚುನಾವಣೆಯಲ್ಲಿ ಕೂಡ ಅನೇಕ ದಲಿತ ಪರ ಸಂಘಟನೆಗಳು ಮತ್ತು ದಲಿತ ಸಂಘರ್ಷ ಸಮಿತಿ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿರುವಂಥದ್ದು ಹಾಗಾಗಿ ಇವತ್ತು ಬೆಂಗಳೂರಿನಲ್ಲಿ ದಲಿತ ಸಂಘರ್ಷ ಸಮಿತಿ ಮತ್ತು ದಲಿತ ಸಂಘಟನೆಗಳ ನಾಯಕರುಗಳ ಮತ್ತು ಪ್ರಮುಖ ಕಾರ್ಯಕರ್ತರುಗಳಿಗೆ ಸಿದ್ದರಾಮಯ್ಯ ಅವರು ಸನ್ಮಾನವನ್ನು ಇಟ್ಕೊಂಡಿರುವಂಥದ್ದು ಆ ಮುಖಾಂತರ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಿರುವಂಥದ್ದು ಮತ್ತು ಅವರ ಕೆಲವೊಂದು ಬೇಡಿಕೆಗಳನ್ನು ಕೂಡ ಈಡೇರಿಸುವ ಭರವಸೆಯನ್ನು ಕೂಡ ಇವತ್ತು ನೀಡಲಿದ್ದಾರೆ ಎಲ್ಲೊಂದು ಕಡೆ ಲೋಕಸಭೆ ಚುನಾವಣೆಯಲ್ಲಿ ಇದೀಗ ದಲಿತ ಮತಗಳನ್ನು ಮತ್ತೆ ಒಗ್ಗೂಡಿಸಲು ಸಿದ್ದರಾಮಯ್ಯವರು ಇದೀಗ ದಲಿತ ಸಂಘಟನೆಗಳು ಮತ್ತು ದಲಿತ ಸಂಘರ್ಷ ಸಮಿತಿ ಮತ್ತು ದಲಿತ ಮುಖಂಡರುಗಳ ಸಮನ್ವಯತೆಯನ್ನು ಈಗ ಏನು ಆರಂಭಿಸಿರುವಂಥದ್ದು ಪೃಥ್ವಿ. ಓಕೆ, ಧನ್ಯವಾದ ಚಿರಾನ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗೋಸ್ಕರ. ನೋಡೋಣ ಏನ್ ಮಾಡ್ತಾರೆ ಅಂತ, ಬಿಕಾಸ್ ಸಾಕಷ್ಟು ಸವಾಲುಗಳು ಇರುವಂತದ್ದು ಸಿದ್ದರಾಮಯ್ಯನವರ ಗೌರ್ಮೆಂಟ್ಗೆ. ಅದರ ಜೊತೆ ಜೊತೆಗೆ ನಾವು ನೋಡೋದಾದ್ರೆ ಇಲ್ಲಿ ಪ್ರಮುಖವಾಗಿ ಲೋಕಸಭೆ ಎಲೆಕ್ಷನ್ ಮೇನ್ ಟಾರ್ಗೆಟ್ ಇದೆ ಕಾಂಗ್ರೆಸ್ಗೆ. ಮೇನ್ ಟಾರ್ಗೆಟ್ ಇರುವಂತಹ ಸಂದರ್ಭದಲ್ಲಿ ಹೆಚ್ಚಿನ ಸ್ಥಾನವನ್ನ ಗೆಲ್ಲಬೇಕು, 15 ಹೆಚ್ಚಿನ ಸ್ಥಾನವನ್ನ ಗೆಲ್ಲಬೇಕು ಅನ್ನುವಂತ ಒಂದು ರಣತಂತ್ರವನ್ನ ಹಾಕೊಂಡಿದ್ದಾರೆ. ಏನಾಗುತ್ತೆ ಕಾದ್ ನೋಡ್ಬೇಕು. ಈಗ ಎರಡನೇ ಸ್ಟೋರಿಗೆ ಹೋಗೋಣ. ಹೊಸ ಶಾಸಕರಿಗೆ ಲೋಕಾಯುಕ್ತದಿಂದ ಡೆಡ್ ಲೈನ್ ಅನ್ನ ಕೊಡಲಾಗ್ತಾ ಇದೆ. ಶಾಸಕರ ಆಸ್ತಿ ವಿವರವನ್ನ ಸಲ್ಲಿಸುವಂತ ನಿಟ್ಟಿನಲ್ಲಿ ಜೂನ್ 30 ಡೆಡ್ ಲೈನ್ ಅನ್ನ ನೀಡಲಾಗಿರುವಂಥದ್ದು. ಲೋಕಾಯುಕ್ತ ನ್ಯಾಯಮೂರ್ತಿಗಳಾಗಿರುವಂತಹ ಬಿ ಎಸ್ ಪಾಟೀಲ್ ಅವರು ಈ ಆದೇಶವನ್ನ ಮಾಡಿದ್ದಾರೆ. 224 ಜನ ಶಾಸಕರು ಹೊಸದಾಗಿ ಆಯ್ಕೆ ಆಗಿದ್ದಾರಲ್ಲ, ಅವರೆಲ್ಲರೂ ಕೂಡ ತಮ್ಮ ಆಸ್ತಿ ವಿವರವನ್ನ ಸಲ್ಲಿಸಬೇಕು. ಶಾಸಕರ ಆಸ್ತಿ ವಿವರವನ್ನ ಸಲ್ಲಿಸಲಿಕ್ಕೆ ಜೂನ್ 30 ಗಡುವನ್ನ ನೀಡಲಾಗಿದೆ. ಲೋಕಾಯುಕ್ತದ ನ್ಯಾಯಮೂರ್ತಿಗಳಾಗಿರುವಂತಹ ಬಿ ಎಸ್ ಪಾಟೀಲ್ ಅವರು ಇದ್ರ ಬಗ್ಗೆ ಒಂದು ಆದೇಶವನ್ನ ಕೂಡ ಹೊರಡಿಸಿದ್ದಾರೆ. ಆದೇಶ ಹೊರಡಿಸಿ ತುಂಬಾ ದಿನಗಳಾದರೂ ಕೂಡ ಶಾಸಕರು ಮಾತ್ರ ಸೈಲೆಂಟ್ ಆಗಿದ್ದಾರೆ. ಜೂನ್ 30 ಒಳಗಡೆ ಸಲ್ಲಿಕೆ ಮಾಡದಿದ್ರೆ ಶಿಸ್ತು ಕ್ರಮವನ್ನ ಕೈಗೊಳ್ತೀವಿ ಅನ್ನುವಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಕೂಡ 22 ದಿನಗಳು ಬಾಕಿ ಇರುವಂತದ್ದು. ಅಷ್ಟರೊಳಗೆ ಲೋಕಾಯುಕ್ತದ ಎಚ್ಚರಿಕೆಗೆ ಬಗ್ಗಿ ತಮ್ಮ ಆಸ್ತಿ ವಿವರವನ್ನ ಸಲ್ಲಿಸ್ತಾರಾ ಕಾದ್ ನೋಡ್ಬೇಕಾಗಿದೆ. 224 ಜನ ಶಾಸಕರು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಮೌಖಿಕ ಸೂಚನೆಯನ್ನ ನೀಡಲಾಗಿರುವಂಥದ್ದು. ಪುನರಾಯ್ಕೆ ಆದಂತ ಶಾಸಕರಿಗೂ ಕೂಡ ಇದು ಅನ್ವಯ ಆಗುತ್ತೆ. ಕಳೆದ ಬಾರಿ ಸಲ್ಲಿಕೆ ಮಾಡಿದ್ದೀವಿ ಅಂತ ಸುಮ್ಮನಿರುವಂತಿಲ್ಲ. ಸೊ ಹೀಗಾಗಿ 224 ಜನ ಶಾಸಕರು ಕೂಡ ತಮ್ಮ ಆಸ್ತಿ ವಿವರವನ್ನ ಸಲ್ಲಿಕೆ ಮಾಡಬೇಕಾಗಿದೆ. ಈ ಬಾರಿಯೂ ಕೂಡ ದಾಖಲೆ ಸಮೇತ ಆಸ್ತಿ ವಿವರವನ್ನ ಸಲ್ಲಿಸಬೇಕು ಅಂತ ಲೋಕಾಯುಕ್ತದವರು ಸೂಚನೆಯನ್ನ ನೀಡಲಾಗಿದೆ. ಅದು ಮುಖ್ಯ ಕಾರ್ಯದರ್ಶಿಗಳಿಗೆ ಮೌಖಿಕ ಸೂಚನೆಯನ್ನ ಕೊಟ್ಟಿದ. ಎಲ್ಲ ಶಾಸಕರಿಗೂ ಕೂಡ ತಿಳಿಸಿ ಆಸ್ತಿ ವಿವರವನ್ನ ಸಲ್ಲಿಸಬೇಕು ಅಂತ. ಯಾವ